ವಿಶಿಷ್ಟ ಸ್ಥಾನವನ್ನು ಗಳಿಸಿದ್ದಾರೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಜನಜೀವನ, ಅಲ್ಲಿನ ಭಾಷೆಯ ಸೊಗಡು, ಸಾಂಸ್ಕೃತಿಕ ಹಾಗೂ ಬದುಕಿನ ಅನುಭವಗಳನ್ನು ತಮ್ಮ ಕಥೆಗಳಲ್ಲಿ ಸಹಜವಾಗಿ ಚಿತ್ರಿಸಿದ್ದಾರೆ. ಅವರ ಪ್ರಮುಖ ಕೃತಿಗಳಲ್ಲಿ ದಡ ಸೇರಿಸು ತಂದೆ, ಮಣ್ಣು ಸೇರಿತು ಬೀಜ ಸವಾರಿ, ಬೆಳಕು ಅದೇ ಕತ್ತಲೆಯೂ ಅದೇ ಹಾಗೂ ವಿಮರ್ಶ ಕೃತಿ ಅರಿವು ಪ್ರಮುಖವಾಗಿವೆ. ಈ ಕೃತಿಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾದ ಮಹತ್ವವನ್ನು ಪಡೆದಿವೆ. ಅವರ ದಡ ಸೇರಿಸು ತಂದೆ ಎಂಬ ಸಣ್ಣ ಕಥನ ಸಂಕಲನಕ್ಕೆ ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವುದು ಕನ್ನಡ ಸಾಹಿತ್ಯಕ್ಕೆ ಸಂದ ದೊಡ್ಡ ಗೌರವವಾಗಿದೆ. ಅವರ 4 ಕಥೆಗಳು ಚಲನಚಿತ್ರಗಳಾಗಿ ರೂಪಾಂತರಗೊಂಡಿರುವುದು ಅವರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಗಳೆಯ ಧ್ಯಾನ, ಜನಗಳ ಹೋಲುವ ದೊರೆಗಳ ನಾಮ, ಗಾಯಕ ವೈದಿಕರ ನಾನು ಕನ್ನಡ ಭಾಷಾ ಸಂಘದ ಪದಾಧಿಕಾರಿಯಾಗಿ ನಮ್ಮ ನಾಡು ನುಡಿಯನ್ನು ಗೌರವಿಸುತ್ತೇನೆ. ಕನ್ನಡವನ್ನು ಶುದ್ಧವಾಗಿ ಮಾತನಾಡಲು, ಓದಲು ಮತ್ತು ಬರೆಯಲು ಶ್ರಮಿಸುತ್ತೇನೆ. ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಪರಂಪರೆಯ ಬಗ್ಗೆ ಅರಿವು ಮೂಡಿಸುತ್ತೇನೆ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕನ್ನಡರು ಕಂಡ ಬೇರೂರ ಶಿಲ್ಪದ ಬೀಡು, ಬಸವೇಶ್ವರ ಕನ್ನ ಪಂಪರ ಕವಿವಾಣಿಯ ಈ ನಾಡು, ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಚೆನ್ನಾಯಿತು. ನಾವು ಎಷ್ಟೆಷ್ಟೋ ಡಿಗ್ರಿಗಳನ್ನ ಪಡೆದಿದ್ದೀವಿ, ಆದರೂ ಕೂಡ ನಮಗೆ ತಿಳಿದೇ ಇರತಕ್ಕಂತಹ ವಿಚಾರಗಳನ್ನ ಈ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಸಂಗ್ರಹ ಮಾಡಿದ್ದಾರೆ. ಓದ್ಬೇಕಾದ್ರೆ ನಾನು ತುಂಬಾ ಥ್ರಿಲ್ ಆದೆ, ಅಂದ್ರೆ ರೋಮಾಂಚನಗೊಂಡೆ. ಅದರಲ್ಲಿ ಒಂದನ್ನ ಓದ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳು ಇಷ್ಟರ ಮಟ್ಟಿಗೆ ವಿಷಯ ಸಂಗ್ರಹಣೆ ಮಾಡಿ ಇಷ್ಟು ಚೆನ್ನಾಗಿ ಬರೀತಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ತ್ರಿವೇಣಿಯವರ ಪರಿಚಯ. ತ್ರಿವೇಣಿಯವರು ಸೆಪ್ಟೆಂಬರ್ 1, 1928ರಂದು ಮಂಡ್ಯದಲ್ಲಿ ಜನಿಸಿದರು. ನಾವು ಆಂಗ್ಲ ಭಾಷೆಯಲ್ಲಿ ಬಳಸ್ತಾ ಇರ್ತೀವಿ ನಂಬರ್ಸ್ ಅನ್ನ, ಆದ್ರೆ ಈ ವಿದ್ಯಾರ್ಥಿನಿ ಕನ್ನಡ ಅಂಕಿಗಳನ್ನೇ ಬಳಸಿರ್ತಕ್ಕಂಥದ್ದು ವಿಶೇಷ. ತಂದೆ BM ಕೃಷ್ಣಸ್ವಾಮಿ, ಪ್ರಸಿದ್ಧ ವಕೀಲರು. ತಾಯಿ ತಂಗಮ್ಮ. ಇವರ ಹೈಸ್ಕೂಲ್ ವರೆಗಿನ ಶಿಕ್ಷಣ ಮಂಡ್ಯದಲ್ಲಿ ಆಯಿತು. ಕಾಲೇಜು ಶಿಕ್ಷಣ ಮೈಸೂರಿನಲ್ಲಿ ಆಯಿತು. 1947ರಲ್ಲಿ ಮಹಾರಾಣಿ ಕಾಲೇಜಿನಿಂದ ಮನಃಶಾಸ್ತ್ರದಲ್ಲಿ ಸಿದ್ದೇಗೌಡ ಚಿನ್ನದ ಪದಕದೊಂದಿಗೆ BA ಪದವಿ ಪಡೆದರು. ನಂತರ ಮೈಸೂರಿನಿಂದ ಮಂಡ್ಯಕ್ಕೆ ಬಂದು ಅಲ್ಲಿ ಪ್ರೌಢಶಾಲಾ ಅಧ್ಯಾಪಕಿಯಾಗಿ ಸೇವೆ ಆರಂಭಿಸಿದರು. ಕನ್ನಡದ ಕಣವ BM ಶ್ರೀ ಅವರು ಇವರ ದೊಡ್ಡಪ್ಪ. ನನಗೆ ಗೊತ್ತಿರಲಿಲ್ಲ ಇದು. ಇರಬೇಕು ಇರುವಂತೆ ತೊರೆದು ಸಾವಿರ ಬಳಸಿಸಿ ಹಗುರಾದ ಮುಗಿಲಿನಂತೆ, ಬಳಸಿಸಿ ಹಗುರಾದ ಮುಗಿಲಿನಂತೆ.
ನಗುವಾಗ ಎಲ್ಲ ನೆಂಟರು, ನಡುವಾಗ ಯಾರೂ ಇಲ್ಲ. ಒಳ್ಳಲ್ಲಿ ನಡೆಸಿ ನಲಿವ ನಗುವೆ ವಿಕಾರ. ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ದೂರ. ಹೂವ ಮುಡಿದು ಏಲಕ್ಕಿ ಕಾಯಿ ಸುಲಿದು ಮಲ್ಲಿಗೆ ಹೂವ ಮುಡಿದು ಒಳ್ಳೊಳ್ಳೆ ಅಡಿಗೆ ಮಾಡೋ ಚೆಂದುಳ್ಳಿ, ಒಳ್ಳೊಳ್ಳೆ ಅಡಿಗೆ ಮಾಡೋ ಚೆಂದುಳ್ಳಿ ಮಾವನ ಮಗಳೇ. ಮಾತಾಡೋಣೆಂದರೆ ಮನೆ ದೂರ, ಮಾತಾಡೋಣೆಂದರೆ ಮನೆ ದೂರ. ಕಾಡಿಗೆ ಕಣ್ಣಿನೊಳೆ ಕೂಡು ಹುಬ್ಬಿನೋಳೆ, ಕಾಡಿಗೆ ಕಣ್ಣಿನೊಳೆ ಕೂಡು ಹುಬ್ಬಿನೋಳೆ. ಹುಡಿಲ ನೀರ ಮುಡಿಯೋಳೆ, ಹುಡಿಲ ನೀರ ಮುಡಿಯೋಳೆ ಮಾವನ ಮಗಳೇ. ಮಾತಾಡೋಣೆಂದರೆ ಮನೆ ದೂರ. ನಿಂಗಿ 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 ಆಸೆ ಎತ್ತಿ ತಂದ ನಿಂಗಿ. ಚಂದ್ರನ ಚಂದ್ರ ಭೂಮಿಗ ಗಂಗ ಆಗ್ಯಾರ ನೋಡಲ್ಲಿ. ಕಾಣಲಿಲ್ಲ.